ಕೃಷ್ಣೆ ಕಲಿಯಾವತಾರದಲ್ಲಿ ಅವನಿನ್ನಲಿಯುವುದು ವಿನೋದ ವಿಷಾದದಲ್ಲಿ ಸುರ ಸುಖದ ಭೋಗದಲ್ಲಿ ವಿನೂತನ ಚೇತನ ಕೃಷ್ಣೆ ಸುರ ಸುಖದ ಭೋಗದಲ್ಲಿ ವಿನೂತನ ಚೇತನ ವಿಚಾರಮಯ ಛಾಯೆಯಲಿ ತಿಳುಹಬಾರದ ಭ್ರಾಂತಿಯಲಿ ದೃಪದ ಜೇ ಕೃಷ್ಣೆ ಯಾವನ ಮಾಯೆಗೆ ಸಿಲುಕಿ ವಿನಯವತಿಯಾದ ಉತ್ತರೆಯ ನಿನಗೆ ಬಿರುನುಡಿಗಳನ್ನಾಡಿದಳೋ ಅವನೇ ಮುಂಬರುವ ಯುಗದೇವ ಕಲಿ. ದ್ವಾಪರ ಆಳಿಕೆ ಮುಗಿಯಲಿರುವುದು ಇನ್ನು 3 ದಿನಗಳಲ್ಲಿ. ಆ ಬಳಿಕ ಆ ಕಲಿದೇವನ ಆಳಿಕೆ ಈ ಭೂಮಿಯಲ್ಲಿ. ಹಾಗಾದ್ರೆ ಅಣ್ಣ, ಅನಾಹುತದ ಹುತ್ತಗಳೇ ಹೊರ ಹೊಮ್ಮುವೇನು ಈ ಭೂಗರ್ಭದೊಳಗಿಂದ? ಒಂದು ಕಡೆ ನಂದನವನಗಳು, ಮತ್ತೊಂದು ಕಡೆ ಪಾಪ ಬೆಳೆಸಿನ ಮಸಣ ದಡವಿಗಳು. ಬರುತ್ತಾ ಆ ಮಸಣ ದಡವಿಗಳು ಸುಟ್ಟು ಹುಟ್ಟುವವು ನಂದನವನಗಳಾಗಿ. ಅಣ್ಣ, ಈ ಪೃಥ್ವಿ ತುಂಬ ನಂದನವನಗಳೇ. ಕೃಷ್ಣದೇವ, ಈವರೆಗೂ ನಾನೇವ ಸೃಷ್ಟಿಗಳಿದ್ದೆ, ನಿನಗೇನಾದರೂ ಬಿರುನುಡಿ ನಾಡಿದೆನ? ಏನೂ ಇಲ್ಲಮ್ಮ. ಸದ್ಯ ನೀವಿಬ್ಬರು ಕಣ್ಮರೆಯಾಗಿ ಕಿವಿಗೊಟ್ಟು ಕೇಳುತ್ತೀರಿ ನನ್ನ ಹಾಗೂ ಕಲಿಯ ಸಂಭಾಷಣೆಯನ್ನು. ಮರೆಯಾಗಿ ಚರಣದಲ್ಲಿ ಕಲಿದೇವ ವಂದನೆಗಳು. ನಿನಗೆ ಮಂಗಲವಾಗಲಿ. ಓ ಯೋಗೇಶ್ವರ, ನೀವು ನಿರ್ಮಿಸುತ್ತಿರುವ ಯುಗಾಂತರದಲ್ಲಿ ಪ್ರತಿಯೊಂದು ಮೇಲತ್ತೆವಂತೆ ಪಾತಾಳ ಕತ್ತಲದೊಳಗಿಂತ ಪಾತಾಳ ಕತ್ತಲ ಕಪ್ಪದೊಳಗಿಂತ ಬಂದರೂ ನಿನ್ನ ಮೈ ಬಣ್ಣ ಬಂಗಾರದ ಬಣ್ಣದಂತಿದೆ. ಅರಿಯದವರಂತೆ ಕೇಳುತ್ತಿರುವ ಅಗದರಣಿ, ಕೇಳುವೆಂದ ಮೇಲೆ ಹೇಳಬೇಕಲ್ಲವೇ? ಕೇಳು ಕಮಲಾಕ್ಷಿನಿ, ಪಾತಾಳ ಕತ್ತಲದೊಳಗೆ ಬಂದದ್ದಕ್ಕೆ ನನ್ನ ಮೈ ಬಣ್ಣ ಕಪ್ಪಾಗಿತ್ತು. ಆದರೆ ಅದನ್ನೆಲ್ಲ ಉತ್ತರ ಎದೆಗೆರಿಸಿ ಕೆಂಪು ಬಣ್ಣದವನಾದೆ. ಅದೆಲ್ಲವೂ ಉತ್ತರೆಗೆ ಎದೆಯಿಂದ ಹರಿಹರಿದು ಸೇರಿತು. ಸೃಷ್ಟಿ ರಸದೋಳು ನಿನ್ನ ಮೈ ಕೆಪ್ಪಲ್ಲ. ಹಾಗಾದರೆ ನನ್ನ ಆಳ್ವಿಕೆಯಲ್ಲಿ ಬರೀ ಕತ್ತಲೆ ಹೇಳುವ ಸದೇವ. ಕಳೆದ 3 ಯುಗಗಳು ಕಾಣದ ಬೆಳಕು, ಬೆಳಕೇ ಬೆಳಕು ನಿನ್ನ ಆಳಿಕೆಯಲ್ಲಿ. ಏನದು ಬೆತ್ತರಿಸಿ ಬೆಸಸ ಬಿಂದು ಮಾಧವನೇ? ಓ ಕಲಿರಾಯನಿ, 3 ಯುಗಗಳಲ್ಲಿಯೂ ಮೂಢದಿಹಮಹ ಮೇಧಾವಿಗಳು ಬಲಶಾಲಿಗಳು ಹುಟ್ಟಿ ಬರುವರೂ ನಿನ್ನ ಆಳಿಕೆಯಲ್ಲಿ. ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಿತು ಮಾನವ ಸಮಾಜ. ಆದರೆ ನಿನ್ನ ಆಳಿಕೆಯಲ್ಲಿ ಆ ಪಂಚಮಹಾಭೂತಗಳನ್ನೇ ದುಡಿಸಿಕೊಳ್ಳುವುದು ಮಾನವ ಸಮಾಜ. ಓ ಕಲಿರಾಯನಿ, ನಿನ್ನ ಆಳಿಕೆಯಲ್ಲಿ ಆಕಾಶದಲ್ಲಿ ಹಾರಾಡುವ ವಿಮಾನಗಳನ್ನು ಕಂಡು ಗರುಡ ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದೆ ಒತ್ತರದ ಲೋಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬಡಿಯುವುದು. ಕಲ್ಲು ಕಬ್ಬಿಣ ವಯಪ್ಪಗಟ್ಟಿಸಿ ಕಟ್ಟಿದ ಸೇತುವೆಗಳ, ಸ್ವರ್ಗೀಯ ಸೌಂದರ್ಯದಲ್ಲಿರುವ ಸೌಧಂಗಳ, ಪೇರ್ ಬಂಡೆಗಳ ಕೊರೆತು ಮಾಡಿದ ಮೇಣಬಸ್ತಿಗಳ ಮತ್ತೆ ಶಿಲಾಗೋಪುರಗಳನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವನು ಆ ವಿಶ್ವಕರ್ಮನು. ನಿಮಿಷಕ್ಕೆ ನಿರ್ಮಾಣವಾಗುವ ಬಟ್ಟೆಗಳನ್ನು ರಾಶಿ ರಾಶಿಯಾಗಿ ಒಟ್ಟುವುದನ್ನು ಕಂಡು ದಿಗ್ಮೂಢನಾಗುವನು ದೇವಾಂಗ ಮುನಿ.
ಈ ಬಿತ್ತರದ ಭೂಮಿ ಸಾಲದು ನಿನ್ನವರ ವ್ಯವಹಾರ ಕುಶಲತೆಗೆ. ಮಂಗಳ ಲೋಕದವರೊಡನೆ ವ್ಯವಹಾರ ನಡೆಸುವರು. ಹೆಚ್ಚೇನು ಹೇಳಲಿ ಓ ಕಲಿರಾಯನೇ, ಸರ್ವಾಂಗ ಸುಂದರವಾಗಿ ಸೃಷ್ಟಿಯಾಗಿರುವ ಈ ಭೂಲೋಕವನ್ನು ಕಂಡು ಕೈಲಾಸ ವೈಕುಂಠಗಳನ್ನು ಪುನರ್ರಚನೆ ಮಾಡಬೇಕೆಂಬ ಮನಸ್ಸುಂಟಾಗುವುದು ಹರಿಹರರಿಗೆ. ಕೃಷ್ಣದೇವ, ಕೃತ ತ್ರೈತ ದ್ವಾಪಾರ ಯುಗಗಳಿಗಿಂತಲೂ ನಾನೇ ಧನ್ಯಾತ್ಮನೆ. ಹೌದು, ಆದರೆ ಮತ್ತೇನು ಸುಗಮರಾರಿ? ಬೇಕಾದಂತಹ ಬಟ್ಟೆಗಳನ್ನು ದಿನ ದಿನಕ್ಕೆ ಬದಲಿಸಿ ಬದಲಿಸಿ ತೊಟ್ಟು ಕಾಲ ಕಳೆಯುವರಿಲ್ಲಿ. ಆದರೆ ತುಂಡು ಬಟ್ಟೆ ಸಿಕ್ಕದು ಬಡವನ ಮೈಗೆ. ಇಂದ್ರನ ಅರಮನೆಯನ್ನು ನಾಚಿಸುವಂತಹ ಹಿರೇಮನೆಗಳು ಹುಟ್ಟಿದರು. ಗುಡಿಸಲಿನಲ್ಲಿ ಕಾಲ ಕಳೆಯುವುದು ಬಡ ಜನತೆ. ಬಾನಿನಿಂದಿಳಿದು ಬಂದ ಆ ಮಿಂಚೆ ಮನೆ ಮನೆಗೆ ದೀಪ ಹಚ್ಚಿ ಎಣ್ಣೆ ಇಲ್ಲದ ದೀಪ ಹುರಿಸಿದರು. ಬಡತನದೊಡಲಿಗೆ ತೊಟ್ಟು ತೈಲವಿಲ್ಲ. ಓ ಕಲಿಪುರುಷ, ಒಟ್ಟಾರೆ ವಿಜ್ಞಾನಿಗಳ ಬಲ್ಲಿದರ ಸಿರಿವಂತರ ಕೈಯೊಳಗೆ ಸಿಕ್ಕು ಈ ಭೂಗೋಲಕ ಒಡಕ ಗೋಲಕ. ಹಾಗಾದರೆ ನಾನೇಕೆ ನರಪೇತು ನರಜಂತು? ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನೇ ನೀನು. ಶತಮಾನಗಳೆಂಬ ಸೋಪಾನಗಳನ್ನೇರಿ ಭವಿತವ್ಯದ ನೆತ್ತಿಯೋಳ್ ನಿಂತು ನೋಡಿದರೆ ಕಣ್ಣಿಗೆ ಕಾಣುವುದು ಈ ಭೂಲೋಕ. ಅದೊಂದು ಸ್ವರ್ಗಲೋಕವಾಗಿ, ಅದು ತಾನೇ ಸಕಲ ಮತ ಸಮನ್ವಯ ಸಮತ್ವದ ಅಮೃತ ಲೋಕ. ಅತಿ ಶಾಂತಿ ಸಮೃದ್ಧಿಗಳ ಸ್ವರ್ಣಲೋಕ ಈ ಭೂಲೋಕ. ಈ ಭೂಲೋಕ ಗಾಯನಕ್ಕಿದು ಗಂಧರ್ವ ಲೋಕ, ಕಲೆಗಿದು ಕೆಂಪುರುಷ ಲೋಕ. ಹೆಚ್ಚೇನು ಹೇಳಲಿ ಓ ಕಲಿರಾಯನೇ, ಮಾನವನ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ರುಚು ದೃಷ್ಟಿ ಜಗತ್ತಿಗೆ ಬರುವುದೋ ನಿನ್ನಾಳಿಕೆಯಲ್ಲಿ. ಧನ್ಯನಾದೆ. ಮಂಗಲ ನಮಸ್ತೆ. ಕಲಿಯುಗ ಪ್ರತಿಭೆಯಳು ನೋಡೆ, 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 ನೋಡೆ ಕಲಿಯುಗ ಪ್ರತಿಭೆಯಳು ನೋಡೆ, ನೋಡಿ ಪೂರ್ಣತೆಯ ವಿಶ್ವರಚನೆಯ, ನೋಡಿ ಪೂರ್ಣತೆಯ, ನೋಡಿ ಪೂರ್ಣತೆಯ, ನೋಡಿ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ, ವಿವಿಧ ಜ್ಞಾನ ಗುಣ, ವಿವಿಧ ಜ್ಞಾನ ಗುಣ, ವಿವಿಧ ಜ್ಞಾನ ಗುಣ